ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಪುಳಿಯೋಗರೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ನಾನು ಮನೇಲೇ ಮಾಡಿರುವಂಥ ಸಾಂಬಾರು ಪುಡೀಲಿ ಪುಳಿಯೋಗರೆ ಮಾಡ್ತೀನಿ ಆವಾಗವಾಗ. ನಾನು ಹಿಂದಿನ ದಿನ ರಾತ್ರಿನೇ ಹುಣಸೆಹಣ್ಣು ಚೆನ್ನಾಗಿ ಕಿವುಚಿ ಅದನ್ನು ನೀರು ತೊಗೊಂಡು ಅದಕ್ಕೆ ಸಮ ಪ್ರಮಾಣದಲ್ಲೇ ನಮಗೆ ಸಾಂಬಾರು ಪೌಡರು ಮತ್ತು ಬೆಲ್ಲ ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ಈಗ ನಾವು ಮಾಡಿ ಇರುವಂಥದ್ದು ಅರ್ಧ ಆಗಬೇಕು. ಅಷ್ಟಾಗುವಷ್ಟು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಗ ಕಲ್ಲರ್ ಕೂಡ ಚೆನ್ನಾಗಿ ಬರುತ್ತೆ. ನಾನು ಕಲ್ಲರ್ಗೋಸ್ಕರ ಒಂದು ಸ್ವಲ್ಪ ಅಚ್ಚಕರದ ಪುಡಿನೂ ಕೂಡ ಹಾಕೊತ ಇದ್ದೀನಿ. ಹೊಸದಾಗೆ ಸಾಂಬಾರು ಪುಡಿ ಮಾಡಿದ್ನಲ್ಲ, ಹಾಗಾಗಿ ಪುಳಿಯೋಗರೆ ಹೇಗಾಗುತ್ತೆ ಅಂತೇಳಿ ನಾನು ಟ್ರೈ ಮಾಡ್ತಾಯಿದ್ದೆ. ಇವತ್ತು ನೋಡಿ ಎಷ್ಟು ಕುದ್ದಿದೆ ಅಂದರೆ ಅರ್ಧದಷ್ಟು ಆಗಿದೆ. ಇದು ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಗಟ್ಟಿಯಾಗುತ್ತೆ ಮತ್ತು ಕಲ್ಲರ್ ಕೂಡ ಬಂದಿರುತ್ತೆ. ನಾನು ಆವಾಗವಾಗ ಮಾಡ್ತಾ ಇರ್ತೀನಿ ನಮ್ಮನೆ ಸಾಂಬಾರು ಪೌಡರಲ್ಲೇ ಪುಳಿಯೋಗರೆನ. ಇವಾಗ ನಾನು ಬೆಳಗ್ಗೆ ಬಾಕ್ಸ್ನ ತೊಳೆದಿಟ್ಟಿದ್ದೆ, ಉಪ್ಪನ್ನ ಖಾಲಿಯಾಗಿತ್ತು, ಹಾಗಾಗಿ ಬಾಕ್ಸ್ಗೆ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗೂ ಅಷ್ಟೇ ಯಾವುದೇ ಐಟಮ್ ಖಾಲಿ ಆದ್ರೂ ಆ ಬಾಕ್ಸ್ನ ತೊಳೆದ್ಬಿಟ್ಟು ಅಲ್ಲೇ ಒಣಗಿಸ್ಬಿಟ್ಟು ಆಮೇಲೆ ನಾನು ಫಿಲ್ ಮಾಡಿಟ್ಕೊತೀನಿ. ಆವಾಗ ಹಬ್ಬಗಳಲ್ಲಿ ಎಲ್ಲ ಬಾಕ್ಸು ತೊಳಿಬೇಕು ಅನ್ನೋವಂಥದ್ದು ಇರಲ್ತಿಲ್ಲ. ಆವಾಗ ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಸಾಕು ಅಂತೇಳಿ ನಾನು ಇದೇ ಥರನೇ ಮಾಡುವಂಥದ್ದು. ಏನು ಖಾಲಿಯಾದ್ರೂ ಅಷ್ಟೇ, ಮತ್ತು ಮನೇಲಿ ಉಪ್ಪು ಖಾಲಿಯಾಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಥರ ಒಂದು ಸಣ್ಣ ಬಾಟ್ಲಲ್ಲಿ ಅದನ್ನ ತುಂಬಿಸಿ ಇಟ್ಕೊಂಡಿರ್ತೀನಿ. ಅದಕ್ಕೆ ಒಂದೆರಡು ಲವಂಗ ಕೂಡ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದೆರಡು ತಿಂಗ್ಳಿಗೊಂದ್ಸಲನೋ ಒಂದು ತಿಂಗ್ಳಿಗೋನೋ ನಾನು ತೆಗೆದು ಅದನ್ನ ಯೂಸ್ ಮಾಡ್ಕೊತೀನಿ, ಅದಕ್ಕೆ ಹೊಸದನ್ನ ತುಂಬಿ ಇಟ್ಕೊತೀನಿ. ಹಾಗಾಗಿ ಮನೇಲಿ ಉಪ್ಪು ಖಾಲಿ ಆಗೋದಿಲ್ಲ, ಯಾವಾಗಲೂ ಇದ್ದಂಗೆ ಇರುತ್ತೆ. ಬೈ ಚಾನ್ಸ್ ನಾವೇನಾದರೂ ಖಾಲಿ ಆಗೋಯ್ತು ಅನ್ನೋ ಮೂಮೆಂಟಲ್ಲಿ ಇದ್ರೂ ಅಲ್ಲಿ ಇರುತ್ತಲ್ಲ ಅನ್ನೋವಂಥದ್ದು ಒಂದೊಂದು ನಂಬಿಕೆ. ಹಾಗಾಗಿ ನಾನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಪುಳಿಯೋಗರೆಗೆ ನಾನು ಕೊಬ್ಬರಿನ ಕಟ್ ಮಾಡಿ ತುರ್ಕೊತಾ ಇದ್ದೀನಿ. ಆಲ್ರೆಡಿ ಸ್ವಲ್ಪ ಲೇಟಾಗಿರೋದ್ರಿಂದ ಪುಳಿಯೋಗರೆಗೆ ಎಷ್ಟು ಬೇಕೋ ಅಷ್ಟನ್ನು ತುರ್ಕೊಂಡು ನಾನು ಪುಳಿಯೋಗರೆನ ಮಾಡಿಬಿಡ್ತೀನಿ. ಇವಾಗ ನಾನು ಒಂದು ಬಾಂಡ್ಲಿ ಇಟ್ಕೊಂಡಿದ್ದೀನಿ. ಇದು ಈ ಬಾಂಡ್ಲಿಗೆ ನಾನು ಕಪ್ಪೆಳ್ಳನ್ನು ಹಾಕಿ ಹುರಿದು ನಾನು ಅದೇ ಪ್ಲೇಟ್ಗೆ ಎತ್ತಿಟ್ಕೊತೀನಿ. ಆಮೇಲೆ ಲಾಸ್ಟಲ್ಲಿ ಸೇರಿಸ್ಕೊತೀನಿ. ಅದೇನಿಲ್ಲ, ಬೇಗ ಆಗಿಬಿಡುತ್ತೆ. ಕಪ್ಪೆಳ್ಳು ಚೆನ್ನಾಗಿರುತ್ತೆ ಎಳ್ಳಾಕೋದ್ರಿಂದ, ಪುಳಿಯೋಗರೆ ಜಾಸ್ತಿ ಫ್ಲೇವರ್ ಕೊಡುತ್ತೆ ಅಂಥೇಳಿ ನಾನು ಇಲ್ಲಿ ಕಪ್ಪೆಳ್ಳನ ಯೂಸ್ ಮಾಡ್ತಾ ಇದ್ದೀನಿ. ಇದಾಗಿದೆ ಇವಾಗ. ಈಗ ಅದೇ ಬಾಂಡ್ಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಸಾಸಿವೆ ಹಾಕ್ಕೊಬೇಕು. ನಾನು ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈ ಚಿತ್ರಾನ್ನ ಪುಳಿಯೋಗರೆಗೆಲ್ಲ ಸ್ವಲ್ಪ ಎಣ್ಣೆ ಇದ್ದರೆ ತಿನ್ಬೋದು ಮಧ್ಯಾಹ್ನ ಟೈಮನ್ನು ಕೂಡ, ಇಲ್ಲಾಂದರೆ ಸ್ವಲ್ಪ ಡ್ರೈ ಅನಿಸ್ಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊತೀನಿ. ಅದಕ್ಕೆ ಕಡಲೆಬೀಜ ಕೂಡ ಹಾಕ್ಕೊಂಡಿದ್ದೀನಿ. ಈಗ ನಾನು ಮಾಡಿರೋಂಥ ಕ್ವಾಂಟಿಟಿ ಎರಡು ದಿನ ಪುಳಿಯೋಗರೆಗಾಗುತ್ತೆ ನನಗೆ. ಅದನ್ನು ನಾನು ಇನ್ನೊಂದು ಸಲ ಒಗ್ಗರಣೆ ಹಾಕ್ಕೊತೀನಿ. ಈಗ ಅರ್ಧ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇದಕ್ಕೆ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಕೆಲವರು ಬೆಳ್ಳುಳ್ಳಿ ಪುಳಿಯೋಗರೆಗೆ ಹಾಕಲ್ಲ, ನಾನು ಹಾಕ್ತೀನಿ. ಆ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಆಗಿರುತ್ತಲ್ಲ, ಆ ಫ್ಲೇವರು ನನಗೆ ತುಂಬ ಇಷ್ಟ ಆಗುತ್ತೆ ಅಂತೇಳಿ. ನಾನು ಬೆಳ್ಳುಳ್ಳಿ ಎಸೆಯೋದಿಲ್ಲ, ತಿಂತೀನಿ ಊಟದ ಜೊತೆ. ನಮ್ಮನೇಲಿ ಯಾರೂ ತಿನ್ನೋದಿಲ್ಲ, ಹೀಗಾಗಿ ನಾನು ಇದಕ್ಕೆ ನೆನೆ ಮಾಡಿ ಇಟ್ಕೊಂಡಿದ್ನಲ್ಲ ಆ ಮಿಶ್ರಣನ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನಿಮ್ಮನೆ ಸಾಂಬಾರು ಪುಡೀಲಿ ಈ ಥರ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ. ಉಪ್ಪು, ಹುಳಿ, ಖಾರ ಇದೆಲ್ಲ ಒಂದು ಮೀಡಿಯಮಾಗಿ ಇದ್ದರೆ ಚೆನ್ನಾಗಾಗುತ್ತೆ. ಇದಕ್ಕೆ ನೀರೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಇದಾಗಿದೆ, ಇದನ್ನು ಸ್ವಲ್ಪ ಕುದಿಸ್ಕೊತೀನಿ ಅಷ್ಟೇ. ಈಗ ಕೊಬ್ಬರಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದರ ಜೊತೆಗೆ ಲಾಸ್ಟಿಗೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡ್ರೆ ಇದು ಮುಗೀತು. ಇದು ತುಂಬ ಚೆನ್ನಾಗಾಗುತ್ತೆ. ನನ್ನ ಮಗಳಿಗಂತೂ ಸಖತ್ ಇಷ್ಟ ಈ ಥರದ್ದು ಪುಳಿಯೋಗರೆ ಹೋಮ್ ಮೇಡು. ನಾನು ತುಂಬ ದಿನ ಮಾಡೇ ಇರಲಿಲ್ಲ, ಯಾಕಂದರೆ ಸಾಂಬಾರು ಪುಡಿ ಖಾಲಿ ಆಗೋವಂಥದ್ದಲ್ಲಿತ್ತು, ಹಾಗಾಗಿ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಹೊಸದಾಗಿ ಮಾಡಿಸಿದ್ನಲ್ಲ, ಹಾಗಾಗಿ ಮಾಡಿದ್ದೆ. ನೋಡಿ ನಾನು ಅನ್ನನ ಕಲಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಿದೆ ಅಂದರೆ. ಕಲ್ಲರು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಬಂದಿದೆ ಪುಳಿಯೋಗರೆ. ಇವಾಗ ಅವಳಿ ಶ್ರಾವಣಿಗೆ ಬಾಕ್ಸ್ಗೆ ಮತ್ತು ಅವಳಿಗೆಲ್ಲ ಹಾಕಿ ಬರಬೇಕು. ಇವತ್ತು ತುಳಸಿ ಪೂಜೆ ಕೂಡ ಇದೆ, ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಅಂದರೆ ನೆನ್ನೆ ಮಾಡ್ಕೋಬೋದಿತ್ತು, ಬಟ್ ಮಾಡಂಗಿರಲಿಲ್ಲ. 5 ಡೇಸ್ ಪೀರಿಯಡ್ಸ್ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಹಾಗಾಗಿ ನಾನು ಇವತ್ತೇ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಶ್ರಾವಣಿನ ಬಿಟ್ಟು ಬಂದು ನಾನು ಒಟ್ಟಿಗೆ ಸಾಂಬಾರು ಕೂಡ ಮಾಡಾಯಿತು. ತರಕಾರಿ, ಹೆಸರುಕಾಳು ಮತ್ತು ಬೇಳೆ ಎಲ್ಲ ಹಾಕಿ ಸಾಂಬಾರು ಕೂಡ ಮಾಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಸಾಂಬಾರು ಜಾಸ್ತಿ ಅಂದರೆ ಕೆಲವರು
ಅನ್ನ ಜಾಸ್ತಿ ಸಾಂಬಾರು ಕಡಿಮೆ ಆ ಥರ ಯಾರೂ ತಿನ್ನಲ್ಲ, ನಾವು ಸಾಂಬಾರು ಜಾಸ್ತಿನೇ ಬೇಕು ನಮಗೆ ಅಂತೇಳಿ ನಾನಿಲ್ಲಿ ಎರಡು ಟೈಮ್ಗೆ ಮೂರು ಟೈಮ್ಗೂ ಕೂಡ ಆಗುತ್ತೆ ಅಂದರೆ ತರಕಾರಿ ಸಾಂಬಾರು ಅಲ್ವಾ, ಬೆಳಗ್ಗೆಗೆ ಇಡ್ಲಿಗೆ ಕೂಡ ನೆನೆ ಹಾಕಿದ್ದೀನಿ, ಥರ ಇಡ್ಲಿ ಜೊತೆನೂ ತಿನ್ಬೋದು ಅಂತೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೀನಿ ಇವತ್ತು. ಇವಾಗ ಇಡ್ಲಿ ಎಲ್ಲ ಇಡ್ಲಿಗೂ ಕೂಡ ನೆನೆ ಹಾಕಿ ಆಗಿತ್ತು, ಈಗ ಸಾಂಬಾರು ಕೂಡ ಆಗಿತ್ತು. ಅಷ್ಟರಲ್ಲಿ ರಾಗು ಕೂಡ ಮಾರ್ಕೆಟಿಂದ ನಾನು ಏನೇನು ಹೇಳಿದ್ದೆ ಅದನ್ನೆಲ್ಲ ಕೂಡ ತೊಗೊಬಂದಿದ್ದಾರೆ. ಇವತ್ತು ತುಳಸಿ ಹಬ್ಬ ಅಲ್ವಾ, ಹಾಗಾಗಿ ಬೆಟ್ಟದ ನಲ್ಲಿಕಾಯಿ ಗಿಡ ಇದೊಂದಕ್ಕೆ 100 ರೂಪಾಯಿ ಅಂತ ಹೇಳಿ ತೊಗೊಂಬಂದರು. ಇದನ್ನು ಇಡಲೇಬೇಕಾ ಅಂತ ಬೇರೆ ಕೇಳ್ತಿದ್ರು, ಅಂದರೆ ಸ್ವಲ್ಪ ಜಾಸ್ತಿ ಆಯಿತು 100 ರೂಪಾಯಿ, ಕಡಿಮೆನೇ ಇರುತ್ತೆ ಯಾವಾಗಲೂ, ಆದರೆ ಅದರಲ್ಲಿ ನಲ್ಲಿಕಾಯಿಗಳಿದ್ದರೆ ಸ್ವಲ್ಪ ಜಾಸ್ತಿ ಕೇಳ್ತಾರೆ. ಹಾಗಾಗಿ ಇವಾಗ ಫ್ರೂಟ್ಸ್ ಕೂಡ ತರಿಸಿದ್ದೀನಿ ಮತ್ತು ಹೂವು ಎಲ್ಲ ತೊಗೊಬಂದಿದ್ದಾರೆ. ನಮ್ಮನೇಲಿ ಜಾಸ್ತಿ ತಿನ್ನುವಂಥ ಹಣ್ಣೆ ಬಾಳೆಹಣ್ಣು, ಬಾಳೆಹಣ್ಣು ಬಿಟ್ಟರೆ ಬೇರೆ ಏನು ಜಾಸ್ತಿ ತಿನ್ನೋದಿಲ್ಲ. ಹಾಗಾಗಿ ನಮ್ಮನೇಲಿ ಒಂದೊಂದ್ಸಲ ಬೆಳಗ್ಗೆಯಿಂದ ಸಾಯಂಕಾಲ ತನಕ 1 ಕೆಜಿ ಬಾಳೆಹಣ್ಣು ಕೂಡ ಖಾಲಿ ಮಾಡಿರ್ತಾರೆ. ಆದರೆ ಬಾಳೆಹಣ್ಣು ತುಂಬ ಹಣ್ಣಾಗಿರಬಾರ್ದು, ಈ ಮೀಡಿಯಮ್ ಆಗಿದ್ದರೆ ಬೇಗ ಖಾಲಿ ಆಗಿಬಿಡುತ್ತೆ. ಇವಾಗ ನಾನು ಡೀಪ್ ಕ್ಲೀನಿಂಗ್ನ ಮಾಡ್ಕೊತಾ ಇದ್ದೀನಿ ಅಂದರೆ ಬೆಡ್ಶೀಟು ಮ್ಯಾಟು ಎಲ್ಲನೂ ತೆಗೆದು ನಾನು ಕ್ಲೀನ್ ಮಾಡ್ಕೊತೀನಿ 5 ಡೇಸ್ ಆದಮೇಲೆ. ಹಾಗಾಗಿ ವ್ಯಾಕ್ಯೂಮ್ ಕ್ಲೀನರ್ ಏನು ಯೂಸ್ ಮಾಡಲಿಲ್ಲ, ಯಾಕಂದರೆ ದೀಪಾವಳಿ ಹಬ್ಬದಲ್ಲೆಲ್ಲ ಮಾಡಿದ್ನಲ್ಲ, ಹಾಗಾಗಿ ಸಿಂಪಲಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಪಾತ್ರೆ ಕೂಡ ತೊಳೆಯೋಣ ಅಂತೇಳಿ ಬಂದಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹಾಗೆ ದೀಪ ಹಚ್ಚೋಣ, ಬೇಡ ದೇವ್ರ ಪಾತ್ರೆ ತೊಳೆಯೋದು ಅನಿಸ್ತಾ ಇತ್ತು. ಇಷ್ಟೆಲ್ಲ ಮಾಡಿ ದೇವ್ರ ಪಾತ್ರೆ ತೊಳೆದೇ ಪೂಜೆ ಮಾಡೋಕ್ಕೆ ಯಾಕೋ ಮನಸ್ಸೇ ಬರಲಿಲ್ಲ, ಅಯ್ಯೋ ಏನಾಗಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾನಿಲ್ಲಿ ಹೂವು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಚೆಂಡು ಹೂವು 2 ಕಲರ್ ಇದೆಯಲ್ವಾ, ಹಾರ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಹಾರ ಕೂಡ ಮಾಡ್ಕೊತಾ ಇದ್ದೀನಿ ದೇವ್ರ ಫೋಟೋಕ್ಕೆ ಮತ್ತು ತುಳಸಿಗೆ ಎರಡಕ್ಕೂ. ಅಷ್ಟರಲ್ಲಿ ಶ್ರಾವಣಿಂಗು ಕೂಡ ತಲೆಗೆಲ್ಲ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ. ಇನ್ನೇನು ಅವಳು ಟ್ಯೂಷನ್ಗೆ ಹೋಗಬೇಕು, 1-4 ಗಂಟೆಗೆ ಬರ್ತಾಳೆ, 5 ಗಂಟೆಗೆಲ್ಲ ಟ್ಯೂಷನ್ಗೆ ಹೋಗ್ಬಿಡ್ತಾಳೆ. ಅಷ್ಟರಲ್ಲಿ ರಾಗು ಕೂಡ ನಾನು ಬೇಗ ಮಾಡಿಬಿಡು ನಾನು ಆರ್ ಎಮ್ಸಿಗೆ ಹೋಗುವಷ್ಟರಲ್ಲಿ ಅಂತ ಹೇಳಿದ್ರು, ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೂ ಕತ್ಲೇ ಇದೆ. ತುಳಸಿ ಪೂಜೆ ನಮ್ಮ ಸೈಡೆಲ್ಲ ಯಾರೂ ಮಾಡೋದಿಲ್ಲ, ನಾನು ಮಾಡ್ತೀನಿ. ನಾನು ಮದುವೆ ಆದಮೇಲಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋವಂಥದ್ದು. ನಾನು ಮದುವೆಗಿಂತ ಮುಂಚೆ 1 ವರ್ಷ ನಾನು ನಮ್ಮ ಆಂಟಿ ಮನೆಯಲ್ಲಿ ಬೆಂಗಳೂರಲ್ಲಿ ಇದ್ದೆ. ಆವಾಗ ತುಳಸಿ ಹಬ್ಬಕ್ಕೆ ಆಂಟಿ ನನ್ನ ಥರನೇ ಪೀರಿಯಡ್ಸಿಂದ ಮಾಡೋಕ್ಕಾಗಿರಲಿಲ್ಲ, ಆಗ ನನ್ನ ಕೈಯಲ್ಲಿ ಮಾಡಿಸಿದ್ರು. ಆವಾಗ ನನಗೇನೋ ಒಂಥರ ಖುಷಿ ಆಯ್ತಾಯಿತ್ತು, ಹಾಗಾಗಿ ನಾನು ಮದುವೆ ಆದಮೇಲೆ ಅದಾಗಿ 2 ವರ್ಷಕ್ಕೆ ನಂದು ಮದುವೆ ಆಯಿತು. ನನ್ನ ಮದುವೆ ದಿನನೇ ತುಳಸಿ ಹಬ್ಬನ ಅಂದರೆ ತುಳಸಿ ವಿವಾಹ ಕೂಡ ಇತ್ತು. ನನ್ನ ಮದುವೆ ಆದ ವರ್ಷ ತುಳಸಿ ವಿವಾಹ ಇತ್ತು, ಹಾಗಾಗಿ ನನಗೇನೋ ಒಂಥರ ಸ್ಪೆಷಲ್ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನು ಕೂಡ ತುಳಸಿ ಪೂಜೆನ ಮಾಡ್ತೀನಿ ಮದುವೆ ಆದಮೇಲೆ. ಏನಿಲ್ಲ, ಸಿಂಪಲಾಗೆ ಮಾಡುವಂಥದ್ದು, ತುಳಸಿಗೆ ಬೆಟ್ಟದಲ್ಲಿ ಕೈ ಮತ್ತು ತಂದು ಅದಕ್ಕೆ ಇದು ಹೂನಾರ ಹಾಕಿ ಮತ್ತು ಅದಕ್ಕೆ ಗೆಜ್ಜೆ ವಸ್ತ್ರ ಅಂತ ಬರುತ್ತಲ್ಲ ಹತ್ತಿಲಿ, ಅದನ್ನು ಕೂಡ ಹಾಕೊತೀನಿ. ಕೆಲವರೆಲ್ಲ ಸೀರೆ ಉಡಿಸಿ ಅದಕ್ಕೆ ಅರ್ಶಿನದ ಕುಂಬಾಕಿ ಎಲ್ಲ ಮಾಡ್ತಾರೆ, ಮತ್ತು ಪ್ರಸಾದ ಎಲ್ಲ ಮಾಡಿ ತುಂಬ ಜನ ಅರ್ಶಿನ ಕುಂಕುಮಕ್ಕೂ ಕೂಡ ಕರೀತಾರೆ, ಒಂಥರ ಗ್ರ್ಯಾಂಡಾಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಫಸ್ಟು ಮೈಸೂರಿಗೆ ಬಂದಾಗ ಇದನ್ನೆಲ್ಲ ಆ ಏರಿಯಾದಲ್ಲಿ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ, ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಕರೆಯೋದು. ಮತ್ತು ಈ ಇದರಲ್ಲಿ ಗೊಜ್ಜವಲಕ್ಕಿ ಅಂತೇಳಿ ಪುಳಿಯೋಗರೆ ಥರನೇ ಇರುತ್ತೆ, ಅದನ್ನು ಮಾಡಿ ಪ್ರಸಾದಕ್ಕೆ ಕೊಡ್ತಿದ್ರು. ನಾನು ಅಲ್ಲಿದ್ದಾಗ ಹೋಗ್ತಾ ಇದ್ದೆ. ಈ ಏರಿಯಾದಲ್ಲಿ ಯಾರೂ ಅಷ್ಟಾಗಿ ಮಾಡಲ್ಲ, ಮಾಡಿದ್ರೂ ಅವ್ರವ್ರು ಸಿಂಪಲಾಗಿ ನನ್ನ ಥರನೇ ಮಾಡ್ಕೊತಾರೆ. ನಾನಿಲ್ಲಿ ತುಳಸಿ ಪೂಜೆ ಅಲ್ವಾ, ಹಾಗಾಗಿ ಅರಶಿನ ಕುಂಕುಮ, ಒಂದು ಬ್ಲೌಸ್ ಪೀಸು, ಬಳೆ ಈ ಥರದ ತಂದು ಇಟ್ಟು ಹಣ್ಣು ಕಾಯಿ ತಂದು ನನ್ನ ಹತ್ರ ಯಾವ ಹಣ್ಣು ಇರುತ್ತೋ ಆ ಹಣ್ಣ ಇಟ್ಟು ಪೂಜೆ ಮಾಡ್ತೀನಿ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು ಇವತ್ತು ಪೂಜೆ ಮಾಡ್ತಾ ಇರೋದಕ್ಕೆ. ಹಾಗೆ ರಾಗು ಕೂಡ ಇದ್ರಲ್ಲ, ಅವರು ಕೂಡ ಪೂಜೆ ಮಾಡಿ ಹಾಗೆ ಹೊರಟರು. ಶ್ರಾವಣ್ಯ ಇವತ್ತು ಟ್ಯೂಷನ್ಗೆ ಹೋಗಲ್ಲ ಅನ್ನೋ ಥರನೇ ಫೀಲ್ ಇತ್ತು ಅವಳಿಗೆ. ಹಬ್ಬ ಏನೋ ಒಂಥರ ಗೊತ್ತಾಗುತ್ತಲ್ವ ಮನೇಲಿ ವಾತಾವರಣ, ಪೂಜೆ ಮಾಡ್ತಾಳೆ ಅಮ್ಮ ಅಂತೇಳಿ. ಹಾಗಾಗಿ ಹೋಗಿ ಬಾ ಅಂತೇಳಿ ಕಳಿಸಿದ್ದೆ ಅವಳು ಬರುವ ತನಕ. ಅಂದರೆ ನಾನು ಸ್ವಲ್ಪ ಬೇಗ ಮಾಡಿದ್ನಲ್ಲ, ಹಾಗಾಗಿ ಅವಳು ಬರೋ ತನಕ ಎಲ್ಲ ಹಾಗೆ ಆನಲ್ಲಿ ಅಂದರೆ ದೀಪ ಎಲ್ಲ ಉರಿತಾ ಇತ್ತಲ್ವ, ಅವಳಿಗೇನೋ ಒಂಥರ ಖುಷಿ ಆಯಿತು, ನಾನು ಬಿಟ್ಟು ಪೂಜೆ ಮಾಡಿದ್ದೀಯಮ್ಮ ಅಂದ್ಕೊಂಡು ಒಳಗಡೆಗೆ ಹೋಗ್ತಾ ಇದ್ದಾಳೆ. ಇವಾಗ ಮನೆ ಒಳಗಡೆಗೆ ಹೋದ್ಮೇಲೆ ನಾನು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸನೇ ಜಾಸ್ತಿ ಅಂತಲೇ ಹೇಳ್ಬೋದು. ಡೀಪ್ ಕ್ಲೀನಿಂಗು, ಮನೆ ಕೆಲಸ ಎಲ್ಲ ಇಡ್ಲಿಗೆ ರುಬ್ಬದೇ ಮರ್ತ್ಕೊಂಡ್ಬಿಟ್ಟಿದ್ದೆ. ಇವಾಗ 7 ಗಂಟೆ ಆಗಿದೆ, ಇವಾಗ ರುಬ್ತಾ ಇದ್ದೀನಿ. ಇದು ನನಗೆ 2 ದಿನಕ್ಕಾಗುತ್ತೆ ಇಡ್ಲಿ, ಹಾಗಾಗಿ 2 ದಿನಕ್ಕಾಗುವಷ್ಟು ನಾನು ಅಂದರೆ ಅಪರೂಪ ಇಡ್ಲಿ ಮಾಡುವಂಥದ್ದು, ಮಾಡಿದಾಗೆ 2 ಟೈಮ್ಗಾಗುವಷ್ಟು ಮಾಡ್ಕೊತೀನಿ. ಇವಾಗ ಅದ್ರ ಜೊತೆಗೆ ಮಧ್ಯಾಹ್ನನೇ ಸಾಂಬಾರು ಮಾಡಿಟ್ಟಿದ್ದೆ, ಬೆಳಗ್ಗೆ ಸಾಂಬಾರು ಮಾಡಿಟ್ಟಿದ್ನಲ್ಲ ಅದಕ್ಕೆ ಬಜ್ಜಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನಾನಿಲ್ಲೇನು ಸ್ವೀಟ್ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಯಾರೂ ಸ್ವೀಟ್ ಏನು ಅಷ್ಟೊಂದು ತಿನ್ನಲ್ಲ ನಮ್ಮನೇಲಿ, ಹಾಗಾಗಿ ಏನು ಮಾಡಲಿಲ್ಲ. ಇವಾಗ ನಾನು ಇದಕ್ಕೆ ಹಚ್ಚಕರದ ಪುಡಿ ಕೂಡ ಹಾಕೊತಾ ಇದ್ದೀನಿ.
ಕಲ್ಲರಿಗೆ ಅಂತೇಳಿ, ಮೆಣಸಿನ್ಕಾಯಿದೆ ಮಾಡಬೇಕಾದ್ರೆ ಏನು ಬೇಕಾಗಲ್ಲ, ಸ್ವಲ್ಪ ಕಲ್ಲರ್ ಕೊಡಲಿ ಅಂತೇಳಿ ಈಗ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆಯೆಲ್ಲ ದೇವ್ರದ ಪಾತ್ರೆಯೆಲ್ಲ ತೊಳೆದು ಟೈಲ್ಸ್ ಎಲ್ಲ ಸ್ವಲ್ಪ ಕೈಯೆಲ್ಲ ಕುಯ್ಕೊಂಡಂಗೆ ಆಗಿಬಿಟ್ಟಿತ್ತು, ಹಾಗಾಗಿ ತುಂಬಾ ಉರಿತಾ ಇತ್ತು. ನಾನೇನು ಕೈಗೆ ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕೊಳ್ಳಲ್ಲ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ, ಹಾಗಾಗಿ ಸ್ವಲ್ಪ ಸೋಪ್ ಎಲ್ಲ ಹಾಕಿ ಕ್ಲೀನ್ ಮಾಡಿದಾಗ ನನಗೆ ಉರಿ ಉರಿ ಥರ ಆಗ್ತಾಯಿತ್ತು. ಹಾಗೆ ಬ್ಯಾಟರ್ ಇದರಲ್ಲಿ ಕಲಿಸ್ಕೊಂಡೆ. ನೀಟಾಗಿ ಕಲಿಸ್ಬೋದು ಅದರಲ್ಲೂ ಕೂಡ, ಬಟ್ ಅದನ್ನ ಜಲ್ರಿ ಆಡಿದರೆ ಬೇಗ ಕಲಿಸ್ಕೋಬೋದು, ಇಲ್ಲ ಅಂದರೆ ಗಂಟು ಗಂಟು ಇರುತ್ತೆ. ಹಾಗಾಗಿ ನಾನು ಮಾಡಬೇಕಾದ್ರೇ ಕೀಟು ಮತ್ತು ಬೊಂಡುದಿಟ್ಟು ಎಲ್ಲನೂ ಆಗಲೇ ಒಂದ್ರಿ ಆಡಿ ಇಟ್ಕೊತೀನಿ. ಇವಾಗ ಅವರು ಕೂಡ ಊಟಕ್ಕೆ ಬಂದಿದ್ದರು. ನಮ್ಮನೇಲಿ ಸ್ವಲ್ಪ ಅಪರೂಪನೇ ಇಷ್ಟೊತ್ತಲ್ಲಿ ಮೂರು ಜನನೂ ಊಟ ಮಾಡುವಂಥದ್ದು. ಅವ್ರು ಹೇಳಿದ್ರು ಬರ್ತೀನಿ ಇವತ್ತು ಊಟಕ್ಕೆ ಅಂತೇಳಿ, ಹಾಗೆ ಊಟಕ್ಕೂ ಕೂಡ ಬಂದಿದ್ದಾರೆ. ನನ್ನ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಎರಡೂ ಕೂಡ ಹಾಕಿ ಆಗಿತ್ತು. ಇವಾಗ ಊಟ ಮಾಡೋಣ ಅಂತೇಳಿ ಕೂತಾ ಇದ್ದೀವಿ. ನಮ್ಮದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಶ್ರಾವಣ್ಯ ನನಗೆ ಟ್ರೀಟ್ ಕೊಡಿಸಿ, ನನಗೆ ಟ್ರೀಟ್ ಕೊಡಿಸಿ ಅಂತೇಳಿ ಹಿಂಸೆ ಕೊಡ್ತಾ ಇದ್ಲು. ಅವ್ರ ಅಪ್ಪಂಗೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ, ಕರ್ಕೊಂಡು ಹೋಗಲ್ಲ ಅಂತ ಅನಿಸುತ್ತೆ, ಹೇಳಿದ್ದಾರೆ ಕರ್ಕೊಂಡು ಹೋಗ್ತೀನಿ ಅಂತ. ಬಟ್ ಅವರು ಸಾಯಂಕಾಲನೇ ಕರ್ಕೊಂಡು ಹೋಗ್ಬೇಕಲ್ಲ ಅಂಗಡಿಗೆ ಹೋಗೋದ್ರಿಂದ, ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರಿ, ಇಲ್ಲ ಹೋಗೋಣ ಅಂಗಡಿ ಹುಡ್ಗಂಗೆ ಹೇಳ್ಬಿಟ್ಟು ಸ್ವಲ್ಪ 8 ಗಂಟೆ ಹಿಂಗೆ ಬರ್ತೀನಿ ಹೋಗೋಣ ನಾಳೆ ಅಂತಲೂ ಕೂಡ ಹೇಳ್ತಾ ಇದ್ರು. ನೋಡೋಣ ಹಿಂಗಾಗುತ್ತೆ ಮುಂದಿನ ದಿನದಲ್ಲಿ ಅಂತ. ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರುತ್ತೆ. ಬಟ್ ಅಂದರೆ ಎಡಿಟಿಂಗ್ ಎಲ್ಲ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಂತೇಳಿ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡುವಂಥದ್ದು. ಎಲ್ಲರೂ ಅಷ್ಟೇ, ಸ್ವಲ್ಪ ಎಡಿಟಿಂಗ್ ಎಲ್ಲ ಟೈಮ್ ತಗೊಳ್ಳುತ್ತೆ, ಲೇಟಾಗಿ ಅಪ್ಲೋಡ್ ಮಾಡ್ತಾರೆ. ತುಳಸಿ ಪೂಜೆದು ಅಷ್ಟೇ, ಹಾಗೆ 2 ದಿವಸ ಆಗಿರುತ್ತೆ ಅನಿಸುತ್ತೆ ನಾನು ಅಪ್ಲೋಡ್ ಮಾಡುವಷ್ಟರಲ್ಲಿ. ಈಗ ಊಟ ಎಲ್ಲ ಆದಮೇಲೆ ಇಡ್ಲಿ ಜೊತೆಗೆ ನಾಳೆ ಉದ್ದಿನ ಬೇಳೆ ಉದ್ದಿನ ಕಾಳನ್ನ ನೆನೆ ಹಾಕ್ತಾ ಇದ್ದೀನಿ, ಉದ್ದಿನ ವಡೆ ಮಾಡೋಣ ಅಂತೇಳಿ, ಚೆನ್ನಾಗಿರುತ್ತೆ ಅಂತ. ರಾಗುಗೆ ಇಡ್ಲಿ ಸಾಂಬಾರು ಉದ್ದಿನ ವಡೆ ಈ ಥರದ್ದು ಇಷ್ಟ ಆಗುತ್ತೆ ಬೆಳಗ್ಗೆ ತಿಂಡಿಗೆ ಅಂತೇಳಿ ನಾನಿಲ್ಲಿ ಉದ್ದಿನ ವಡೆಗೆ ನೆನೆ ಹಾಕ್ತಾ ಇದ್ದೀನಿ. ರಾತ್ರಿ ನೆನೆ ಹಾಕಿದ್ರೆ ಚೆನ್ನಾಗಿ ನೆಂದಿರುತ್ತಲ್ಲ ಅಂತೇಳಿ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಯಾರೆಲ್ಲ ತುಳಸಿ ಪೂಜೆನ ಮಾಡಿದ್ರಾ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು.